ಎಲ್ರಿಗೂ ನಮಸ್ಕಾರ. ನಾನಿವತ್ತು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಆಯೋಗ ಕಾಯ್ದೆ 2005 ಬಗ್ಗೆ ಮಾಹಿತಿಯನ್ನ ತಮ್ಮೊಂದಿಗೆ ಹಂಚಿಕೊಳ್ತೀನಿ. ಈ ಒಂದು ಕಾಯ್ದೆಯ ಪ್ರಕಾರ ಭಾರತದಲ್ಲಿ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಆಯೋಗ ಜೊತೆಗೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಒಂದು ರಚನೆ ಮಾಡಿರ್ತಾರೆ. ಈ ಒಂದು ರಚನೆ ಮಾಡಲಿಕ್ಕೆ ಇರುವಂತಹ ಹಿನ್ನೆಲೆ, ರಚನೆಯನ್ನ ಹೇಗೆ ಮಾಡ್ತಾರೆ, ಯಾರ್ಯಾರು ಸದಸ್ಯರಾಗಿರ್ತಾರೆ, ಅದರ ಕಾರ್ಯಗಳೇನು, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಗಳ ರಚನೆ, ಇವೇ ಮೊದಲಾದ ವಿಚಾರಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಸ್ಥೂಲವಾಗಿ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಲಿಕ್ಕೆ ಅಥವಾ ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಮುಖವಾಗಿ ಮಕ್ಕಳ ಹಕ್ಕುಗಳನ್ನು ಸಂರಕ್ಷಣೆ ಮಾಡುವ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ 1992 ವಿಶ್ವಸಂಸ್ಥೆಯಿಂದ ಘೋಷಿಸಲ್ಪಟ್ಟಂತಹ ಮಕ್ಕಳ ಹಕ್ಕುಗಳ ಒಡಂಬಡಿಕೆ 1989 ಸಹಿ ಹಾಕಿದೆ. ಈ ಹಿನ್ನೆಲೆಯಲ್ಲಿ ಭಾರತದಲ್ಲಿರುವಂತಹ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಾನು ಶ್ರಮಿಸುತ್ತೇನೆ ಅಂತ ವಿಶ್ವ ಸಮುದಾಯದ ಮುಂದೆ ಒಪ್ಪಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಹಲವು ಕಾಯ್ದೆಗಳು ಕಾನೂನುಗಳು ರಚನೆಯಾಗಿದೆ. ಈ ಹಿನ್ನೆಲೆಯಲ್ಲಿನೇ ನಮ್ಮ ಭಾರತ ಸರ್ಕಾರದಲ್ಲಿ ಕೂಡ ಒಂದು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವನ್ನು ಕೂಡ ರಚನೆ ಮಾಡಿದೆ. ಈ ವಿಚಾರವಾಗಿ ನಾವು ಚರ್ಚೆ ಮಾಡ್ತಾ ಇರಬೇಕಾದ್ರೆ ಮೊಟ್ಟ ಮೊದಲ ಬಾರಿಗೆ ಭಾರತವು ಕೂಡ 1990 ವಿಶ್ವಸಂಸ್ಥೆಯಲ್ಲಿ ನಡೆದಂತಹ ಸಾಮಾನ್ಯ ಸಭೆಯೊಂದರಲ್ಲಿ ಪಾಲ್ಗೊಂಡು ಅಲ್ಲಿ ಮಕ್ಕಳ ರಕ್ಷಣೆ ಪೋಷಣೆ ಮತ್ತು ಅಭಿವೃದ್ಧಿಗೆ ಪೂರಕವಾಗಿರುವಂತಹ ಒಂದು ಘೋಷಣೆಯನ್ನ ಒಪ್ಪಿಕೊಳ್ಳುತ್ತೆ, ಆ ಘೋಷಣೆಗೆ ಸಹಿಯನ್ನು ಹಾಕುತ್ತೆ. 1990 ನಡೆದಂತಹ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವಂತಹ ಭಾರತ 1981 ಘೋಷಣೆಯಾಗಿರುವಂತಹ ವಿಶ್ವ ಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ, ಅದನ್ನ UNCRC ಅಂತ ಕರಿತೀವಿ, ಅಂದ್ರೆ ಯುನೈಟೆಡ್ ನೇಷನ್ಸ್ ಕನ್ವೆನ್ಷನ್ಸ್ ಆನ್ ದಿ ರೈಟ್ಸ್ ಆಫ್ ಚಿಲ್ಡ್ರನ್, ಈ ಒಂದು ಒಡಂಬಡಿಕೆಗೆ ಭಾರತ ಸರ್ಕಾರ 1992 December 11 ಸಹಿ ಹಾಕುತ್ತೆ. ಆದ್ರೆ ಅರ್ಥ UNCRCಯಲ್ಲಿ ಅಥವಾ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ಯಾವೆಲ್ಲ ಹಕ್ಕುಗಳನ್ನ ಮಕ್ಕಳಿಗೆ ಖಾತ್ರಿ ಮಾಡಿದ್ದಾರೋ ಆ ಎಲ್ಲಾ ಹಕ್ಕುಗಳಿಗೆ ಭಾರತದ ಭೌಗೋಳಿಕ ಪ್ರದೇಶದ ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ಮಕ್ಕಳಿಗೆ ನಾವು ಒದಗಿಸ್ತೀವಿ, ಅವರನ್ನ ಸಂರಕ್ಷಣೆ ಮಾಡ್ತೀವಿ, ಪೋಷಣೆ ಮಾಡ್ತೀವಿ, ಅವರನ್ನ ಅಭಿವೃದ್ಧಿ ಮಾಡ್ತೀವಿ, ಅವರ ಬೆಳವಣಿಗೆಗೆ ಪೂರಕವಾಗಿರುವಂತಹ ವಾತಾವರಣವನ್ನ ಕಲ್ಪಿಸಿಕೊಡ್ತೀವಿ, ಮಕ್ಕಳ ಬಾಲ್ಯ ಶಿಕ್ಷಣ ಮತ್ತು ರಕ್ಷಣೆಗೆ ಹೆಚ್ಚಿನ ಒಂದು ಫೋಕಸ್ನ ಮಾಡ್ತೀವಿ ಅನ್ನುವಂಥ ಒಂದು ವಾದವನ್ನ ಭಾರತ ಸರ್ಕಾರ ಒಪ್ಪಿಕೊಳ್ಳುತ್ತೆ. ಇದಾದ ನಂತರ ಭಾರತ ಸರ್ಕಾರಗಳು ಕೂಡ ಮಕ್ಕಳ ಹಕ್ಕುಗಳನ್ನ ಅಭಿವೃದ್ಧಿಪಡಿಸಲಿಕ್ಕೆ ಹಲವಾರು ಹೊಸ ಹೊಸ ವಿದ್ಯಮಾನಗಳನ್ನ, ವಿಚಾರಗಳನ್ನ, ಕಾನೂನುಗಳನ್ನ, ಪಾಲಿಸಿಗಳನ್ನ, ಅಂದ್ರೆ ನೀತಿಗಳನ್ನ ತಯಾರು ಮಾಡುತ್ತೆ. ಇದರ ಒಂದು ಹಿನ್ನೆಲೆಯಲ್ಲಿ 2003 ಒಂದು ಹೊಸ ವಿದ್ಯಮಾನ ಒಂದು ಜರುಗುತ್ತೆ, ಅದನ್ನ ನ್ಯಾಷನಲ್ ಚಾರ್ಟರ್ ಫಾರ್ ಚಿಲ್ಡ್ರನ್ ಅನ್ನುವಂತ ಒಂದು ಹೊಸ ಕೋಷ್ಟಕವನ್ನ, ಮಕ್ಕಳ ಅಭಿವೃದ್ಧಿಗೆ ಪೂರಕವಾಗಿರುವಂತ ಒಂದು ಕೋಷ್ಟಕವನ್ನ ತಯಾರು ಮಾಡಿ ಅದರ ಆಧಾರದಲ್ಲಿ ಹಲವು ಕಾರ್ಯಕ್ರಮಗಳನ್ನ ಭಾರತ ಸರ್ಕಾರ ಜಾರಿಗೆ ತಗೊಂಬರಲು ಪ್ರಯತ್ನ ಪಡುತ್ತೆ. ಒಂದು 2000 ವಿಶ್ವಸಂಸ್ಥೆಯಲ್ಲಿ ನಡೆದಂತಹ ಸಭೆಯಲ್ಲಿ ಭಾರತ ಭಾಗಿಯಾಗಿತ್ತು. ತದನಂತರ 1992 December 11 ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಸಹಿ ಹಾಕಿದೆ. ತದನಂತರ 2003 ಮತ್ತೊಂದು ಚಾರ್ಟರ್ ಅನ್ನ, ಅಂದ್ರೆ ಕೋಷ್ಟಕವನ್ನ ತಯಾರು ಮಾಡಿದೆ. ಈ ಎಲ್ಲಾ ಅಂಶಗಳನ್ನ ಗಮನಿಸ್ತಾ ಇರ್ಬೇಕಾದ್ರೆ ಭಾರತ ಮಕ್ಕಳ ಹಕ್ಕುಗಳ ಸಂರಕ್ಷಣೆಗಾಗಿ ಒಂದೊಂದೇ ಹೆಜ್ಜೆ ನೀಡುತ್ತಾ ತನ್ನ ಮಕ್ಕಳನ್ನ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತಾ ಇದೆ ಅಥವಾ ಆಗುತ್ತಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಇದರ ನಂತರ May 2002 ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಒಂದು
ಮಕ್ಕಳ ಹಕ್ಕುಗಳನ್ನ ಹಕ್ಕುಗಳಿಗೆ ಪೂರಕವಾಗಿರುವಂತ ಒಂದು ಸಭೆ ನೆನಗುತ್ತೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಒಂದು ಸೆಷನ್, ಒಂದು ಕಾಲವನ್ನ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಲಿಕ್ಕೆ ಒಂದು ವಿಚಾರ ಗೋಷ್ಠಿಯನ್ನ ಏರ್ಪಾಡು ಮಾಡುತ್ತೆ. ಅದರಲ್ಲಿ ಭಾರತವೂ ಕೂಡ ಭಾಗಿಯಾಗುತ್ತೆ. ಆ ಘೋಷಣೆಯ ಅಥವಾ ಆ ಚರ್ಚೆಯ ನಂತರ, ಅಂದ್ರೆ ವಿಚಾರ ಗೋಷ್ಠಿಯ ಚರ್ಚೆಯ ನಂತರ ಬಂದಿರುವಂತ ವಿಚಾರವನ್ನ ಒಂದು ವರದಿಯನ್ನಾಗಿ ತಯಾರು ಮಾಡ್ತಾರೆ. ಆ ವರದಿ ಹೆಸರೇ ಎ ವರ್ಲ್ಡ್ ಫಿಟ್ ಫಾರ್ ಚಿಲ್ಡ್ರನ್. ಎ ವರ್ಲ್ಡ್ ಫಿಟ್ ಫಾರ್ ಚಿಲ್ಡ್ರನ್ ಅನ್ನುವಂತ ಒಂದು ಡಾಕ್ಯುಮೆಂಟ್ ಅನ್ನ ಆಚೆ ತಗೊಂಡ್ಬರ್ತಾರೆ. ಅಂದ್ರೆ ಮಕ್ಕಳಿಗೆ ಪೂರಕವಾಗಿರುವಂತಹ ವಿಶ್ವ ಅಥವಾ ಜಗತ್ತು ಹೇಗಿರ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಚರ್ಚೆ ಮಾಡಿ ಪೂರಕ ಅಂಶಗಳು ಶಿಫಾರಸುಗಳೊಂದಿಗೆ ಒಂದು ದಾಖಲೆಯನ್ನ ಅಥವಾ ಡಾಕ್ಯುಮೆಂಟ್ ಹೊರಗಡೆ ತಗೊಂಡ್ಬರ್ತಾರೆ. ಅಲ್ಲಿ ಭಾರತವು ಕೂಡ ಭಾಗಿಯಾಗುತ್ತೆ. ತದನಂತರ ಇಷ್ಟೆಲ್ಲ ವಿದ್ಯಮಾನಗಳು ಜರುಗುವಂತಹ ವೇಳೆಯಲ್ಲೇ ಭಾರತ ಸರ್ಕಾರವು ಕೂಡ ಮಕ್ಕಳಿಗೆ ವಿಶೇಷವಾಗಿರುವಂತಹ ಸೌಲಭ್ಯಗಳನ್ನ, ಸವಲತ್ತುಗಳನ್ನ ಮತ್ತು ಸೌಕರ್ಯಗಳನ್ನ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ, ಮಕ್ಕಳ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ, ಮಕ್ಕಳ ಪೋಷಣೆಗೆ ಸಂಬಂಧಪಟ್ಟಂತೆ, ಮಕ್ಕಳ ಪಾಲನೆಗೆ ಸಂಬಂಧಪಟ್ಟಂತೆ, ಮಕ್ಕಳಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ, ಶಿಕ್ಷಣವನ್ನ ರಕ್ಷಣೆಗೆ ಬೇಕಾಗಿರುವಂತಹ ಎಲ್ಲಾ ರೀತಿಯ ವಿವಿಧ ಬಗೆಯ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸ್ಲಿಕ್ಕೆ, ಒಂದು ಪಾಲಿಸಿಗಳನ್ನ ಮಾಡಲಿಕ್ಕೆ, ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ಹಲವು ರೀತಿಯ ಚರ್ಚೆಗಳಲ್ಲಿ ಭಾಗಿಯಾಗುತ್ತೆ. ಇದರ ಹಿನ್ನೆಲೆಯಲ್ಲಿ ಭಾರತ ದೇಶಕ್ಕೂ ಕೂಡ ಒಂದು ಮಕ್ಕಳ ಹಕ್ಕುಗಳನ್ನ ಸಂರಕ್ಷಣೆ ಮಾಡುವ ದೃಷ್ಟಿಕೋನದಲ್ಲಿ ಒಂದು ಆಯೋಗ ಬೇಕು ಅನ್ನೋ ಒಂದು ತೀರ್ಮಾನ ಆಗುತ್ತೆ. ಅದು ಕೂಡ ಸಿ ಆರ್ ಸಿ ಯಲ್ಲಿ ತುಂಬಾ ಕ್ಲಿಯರ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಏನು ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ನಿಗದಿಪಡಿಸಿರುವಂತಹ ಮಕ್ಕಳ ಹಕ್ಕುಗಳನ್ನ ಖಾತ್ರಿಪಡಿಸುವ ಸಲುವಾಗಿ, ಅದರ ಮೇಲ್ವಿಚಾರಣೆ ವಹಿಸಲಿಕ್ಕೆ ಸಲುವಾಗಿ, ಮಕ್ಕಳ ಹಕ್ಕುಗಳ ಸಮಸ್ಯೆಗಳನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ಅದನ್ನ ಸರ್ಕಾರದ ಮಟ್ಟದಲ್ಲಿ ಅಥವಾ ನ್ಯಾಯಾಲಯಗಳ ಮಟ್ಟದಿಂದ ಕೊಂಡೊಯ್ಯುವಂತ ಸಲುವಾಗಿ ಒಂದು ಮಕ್ಕಳ ಹಕ್ಕುಗಳ ಆಯೋಗ ಬೇಕು ಅನ್ನುವಂತ ಒಂದು ವಿಚಾರ ಭಾರತಕ್ಕೆ ಮನವರಿಕೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ 2005 ಇಸ್ವಿಯಲ್ಲಿ ಒಂದು ಹೊಸ ಕಾಯ್ದೆಯನ್ನ ಜಾರಿಗೆ ತಗೊಂಡ್ಬರುತ್ತೆ. ಆ ಕಾಯ್ದೆ ಹೆಸರೇ ಕಮಿಷನ್ಸ್ ಫಾರ್ ಪ್ರೊಟೆಕ್ಷನ್ ಆಫ್ ಚೈಲ್ಡ್ ರೈಟ್ಸ್. ಮಕ್ಕಳ ಹಕ್ಕುಗಳ ಸಂರಕ್ಷಣೆಗೆ ಆಯೋಗಗಳು ಅನ್ನುವಂತ ಒಂದು ವಿಚಾರವನ್ನ ಇಲ್ಲಿ ತಗೊಂಡ್ಬರುತ್ತೆ. ಆ ಒಂದು ಕಾಯ್ದೆ ಹೆಸರೇ ಕಮಿಷನ್ಸ್ ಫಾರ್ ಪ್ರೊಟೆಕ್ಷನ್ ಆಫ್ ಚೈಲ್ಡ್ ರೈಟ್ಸ್ ಆಕ್ಟ್ 2005. ಇದು 2005ರಲ್ಲಿ ಜಾರಿಯಾದಂತ ಒಂದು ಸಂಸ್ಥೆ ಒಂದು ಕಾಯ್ದೆಯಾಗಿ ರೂಪುಗೊಳ್ಳುತ್ತೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ದಟ್ ಈಸ್ ದ ಕಾನ್ಸ್ಟಿಟ್ಯೂಷನ್ ಆಫ್ ನ್ಯಾಷನಲ್ ಕಮಿಷನ್ ಅಂಡ್ ಸ್ಟೇಟ್ ಕಮಿಷನ್ಸ್ ಫಾರ್ ಪ್ರೊಟೆಕ್ಷನ್ ಆಫ್ ಚೈಲ್ಡ್ ರೈಟ್ಸ್ ಅಂಡ್ ಚಿಲ್ಡ್ರನ್ಸ್ ಕೋರ್ಟ್ ಫಾರ್ ಪ್ರೊವೈಡಿಂಗ್ ಸ್ಪೀಡಿ ಟ್ರಯಲ್ ಆಫ್ ಆಫರ್ಸ್ ಎಗೇನೆಸ್ಟ್ ಚಿಲ್ಡ್ರನ್ ಆಫ್ ದಿ ವಯೋಲೇಷನ್ ಆಫ್ ಚಿಲ್ಡ್ರನ್ ಚೈಲ್ಡ್ ರೈಟ್ಸ್ ಅಂಡ್ ಫಾರ್ ಮ್ಯಾಟರ್ಸ್ ಕನ್ಸರ್ನ್ ದೇರ್ ವಿತ್. ಅಂದ್ರೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಆಯೋಗಗಳನ್ನ, ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಆಯೋಗ ಮತ್ತು ಮಕ್ಕಳ ಹಕ್ಕುಗಳ ಉಲ್ಲಂಘನೆಗೆ ಸಂಬಂಧಪಟ್ಟಂತ ಯಾವುದೇ ವ್ಯಾಜ್ಯಗಳನ್ನ ಅತ್ಯಂತ ತ್ವರಿತಗತಿಯಲ್ಲಿ ಪರಿಹರಿಸುವ ನಿಟ್ಟಿನಲ್ಲಿ ಮಕ್ಕಳಿಗೆ ವಿಶೇಷವಾಗಿರುವಂತಹ ಕೋರ್ಟುಗಳನ್ನ ಅಥವಾ ನ್ಯಾಯಾಲಯಗಳನ್ನ ಸ್ಥಾಪನೆ ಮಾಡುವ ಉದ್ದೇಶದೊಂದಿಗೆ ಈ ಒಂದು ಕಾಯ್ದೆಯನ್ನ ಜಾರಿಗೆ ತಗೊಂಡ್ಬರ್ತಾರೆ 2005 ಇಸ್ವಿಯಲ್ಲಿ. ಸೊ ಈ 2005 ಇಸ್ವಿಯಲ್ಲಿ ಜಾರಿಯಾಗಿರುವಂತ ಒಂದು ಕಾಯ್ದೆಯಲ್ಲಿ ಪ್ರಮುಖವಾಗಿ 7 ಅಧ್ಯಾಯಗಳನ್ನ ನಾವು ಕಾಣ್ತೀವಿ. ಈ 7 ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯ ಸಾಮಾನ್ಯವಾಗಿ ಶಾರ್ಟ್ ಟೈಟಲ್ಸ್ ಅಂದ್ರೆ ಕಾಯ್ದೆಯಲ್ಲಿ ಬಳಸುವಂತ ಪದಗಳಿಗೆ ಅರ್ಥಗಳು ಏನು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಚೇರ್ಪರ್ಸನ್ ಅಂತ ಪದ ಬಳಕೆ ಆದ್ರೆ ಅದನ್ನೇನು ಅರ್ಥ ಮಾಡ್ಕೊಳ್ಬೇಕು, ಕಮಿಷನ್ ಅಂತ ಪದ ಬಳಕೆ ಅಂದ್ರೆ ಅದನ್ನೇನು ಅರ್ಥ ಮಾಡ್ಕೊಳ್ಬೇಕು, ಜೊತೆಗೆ ಚೈಲ್ಡ್ ರೈಟ್ಸ್ ಅಂತ ಪದ ಬಳಕೆ ಆದ್ರೆ ಏನ್ ಅರ್ಥ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಹಲವು ಅಂಶಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ, ಅಂದ್ರೆ ವಿವರಣೆ ಕೊಡ್ತಾರೆ. ಇಲ್ಲಿ ಪದಗಳಿಗೆ ವಿವರಣೆ ಕೊಡುವಂಥದ್ದೇ ಎಲ್ಲಾ ಕಾಯ್ದೆಗಳಲ್ಲಿ ಪ್ರಮುಖವಾಗಿ ಮೊದಲನೇ ಅಧ್ಯಾಯದಲ್ಲಿ ಬರುವಂತ ಅಂಶಗಳು. ಈ ಪ್ರಸ್ತುತ NCPCR ಕಾಯ್ದೆಗೆ ಸಂಬಂಧಪಟ್ಟಂಗೆ ನಾನು ಕೆಲವು ಮುಖ್ಯ ವಿಚಾರಗಳನ್ನ ಅಥವಾ ಮುಖ್ಯ ಪದಗಳಿಗೆ ಅರ್ಥಗಳನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಚೇರ್ಪರ್ಸನ್ ಎನ್ನುವಂತ ಪದವನ್ನ ಬಳಕೆಯಾದ್ರೆ ಅದು NCPCR ಅಂದ್ರೆ ನ್ಯಾಷನಲ್ ಕಮಿಷನ್ ಫಾರ್ ಪ್ರೊಟೆಕ್ಷನ್ ಆಫ್ ಚೈಲ್ಡ್ ರೈಟ್ಸ್ ನ ಚೇರ್ಪರ್ಸನ್ ಅಂತಲೇ ಅರ್ಥ ಮಾಡ್ಕೊಳ್ಬೇಕು.
in anywhere in the act, if anybody uses the chairperson, which means that is the chairperson of NCPCR only. ಅದು ಬೇರೆ ಏನು ನಿಗಮ ಮಂಡಳಿಗಳಿಗೆ ಅಥವಾ ಆಯೋಗಗಳಿಗೆ ಚೇರ್ಪರ್ಸನ್ ಬರಲ್ಲ, ಇಲ್ಲಿ ಎನ್ ಸಿ ಪಿ ಸರ್ ಚೇರ್ಪರ್ಸನ್ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ದೆನ್ ವೆನ್ ಎವರ್ ವಿ ಯೂಸ್ ದ ಟರ್ಮ್ ಚೈಲ್ಡ್ ರೈಟ್ಸ್, ದಟ್ ಈಸ್ ರೈಟ್ಸ್ ಗ್ಯಾರಂಟೀಡ್ ಟು ದಿ ಚಿಲ್ಡ್ರನ್ ಅಂಡರ್ ಯು ಎನ್ ಸಿ ಆರ್ ಸಿ. ಮಕ್ಕಳ ಹಕ್ಕುಗಳ ರಕ್ಷಣಾ ಮಕ್ಕಳ ಒಡಂಬಡಿಕೆ ಅಂದ್ರೆ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ಏವೆಲ್ಲ ಹಕ್ಕುಗಳನ್ನ ಖಾತ್ರಿ ಮಾಡಿರ್ತಾರೋ ಅಂತಹ ಹಕ್ಕುಗಳಿಗೆ ಮಾತ್ರ ಇಲ್ಲಿ ಚೈಲ್ಡ್ ರೈಟ್ಸ್ ಅನ್ನುವಂತ ಟರ್ಮ್ ಅನ್ನ ಅಥವಾ ಪದವನ್ನ ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಮೂರನೇ ಅಂಶ, ಕಮಿಷನ್ ಅನ್ನುವಂತ ಪದ ಬಳಕೆ ಆದ್ರೆ ಅದು ಕೇವಲ ಎನ್ ಸಿ ಪಿ ಸಿ ಆರ್ ಮಾತ್ರ ಅಂತ ಅರ್ಥೈಸಿಕೊಳ್ಬೇಕು ಅಂತ ನಮ್ಗೆ ತಿಳಿಸ್ಕೊಡ್ತಾರೆ. ದೆನ್ ವಿಲ್ ಮೂವ್ ಟು ದಿ ಸೆಕೆಂಡ್ ಚಾಪ್ಟರ್. ದಿ ಸೆಕೆಂಡ್ ಚಾಪ್ಟರ್ ಡೀಲ್ಸ್ ವಿತ್ ದಿ ಕಾನ್ಸ್ಟಿಟ್ಯೂಷನ್ ಆಫ್ ನ್ಯಾಷನಲ್ ಕಮಿಷನ್ ಫಾರ್ ಪ್ರೊಟೆಕ್ಷನ್ ಆಫ್ ಚೈಲ್ಡ್ ರೈಟ್ಸ್, ಅಂದ್ರೆ ಮಕ್ಕಳ ಹಕ್ಕುಗಳ ರಾಷ್ಟ್ರೀಯ ಆಯೋಗವನ್ನ ರಚನೆ ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ ಇಲ್ಲಿ ಸವಿಸ್ತಾರವಾಗಿರುವಂತ ಮಾಹಿತಿಯನ್ನ ಕೊಡ್ತಾರೆ. ಸೊ ಯೂಶ್ವಲಿ ಈ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವನ್ನ ಕೇಂದ್ರ ಸರ್ಕಾರ ತನ್ನ ನೋಟಿಫಿಕೇಶನ್ ಮೂಲಕ ಈ ಒಂದು ಆಯೋಗವನ್ನ ರಚನೆ ಮಾಡುವಂತ ಸಾಧ್ಯತೆ ಇದೆ. ಅಂದ್ರೆ ಈ ಒಂದು ಕಾಯ್ದೆ ಜಾರಿಯಾದ ನಂತರವೇ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಮಾಡಿ ಆ ಮೂಲಕ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವನ್ನ ಸ್ಥಾಪನೆ ಮಾಡಬೇಕು ಅಥವಾ ಕಾನ್ಸ್ಟಿಟ್ಯೂಟ್ ಮಾಡಬೇಕು ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದೆ. ಇಲ್ಲಿ ಈ ಒಂದು ರಚನೆ ಹೇಗಿರುತ್ತೆ ಅಂತಂದ್ರೆ, ಪ್ರತಿ ಅಂದ್ರೆ ಎನ್ ಸಿ ಪಿ ಸಿ ಆರ್ ಅಂದ್ರೆ ರಾಷ್ಟ್ರೀಯ ಮಟ್ಟದಲ್ಲಿ ರಚನೆಯಾಗುವಂತ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ಒಬ್ಬರು ಚೇರ್ಪರ್ಸನ್ ಇರ್ತಾರೆ, ಜೊತೆಗೆ ಆರು ಜನ ಮೆಂಬರ್ಸ್ ಇರ್ತಾರೆ. ಒಬ್ಬ ಚೇರ್ಪರ್ಸನ್ ಮತ್ತು ಆರು ಜನ ಮೆಂಬರ್ಸ್ ಇರ್ತಾರೆ. ಆ ಆರು ಜನದಲ್ಲಿ ಕನಿಷ್ಠ ಪಕ್ಷ ಇಬ್ಬರು ಮಹಿಳೆಯರೇ ಆಗಿರಬೇಕು ಅಂತ ಒತ್ತಿ ಒತ್ತಿ ಹೇಳುತ್ತೆ. ದೇರ್ ಶುಡ್ ಬಿ ಎ ಟೂ ಪರ್ಸನ್ಸ್ ಬಿಲಾಂಗ್ಸ್ ಟು ಫಿಮೇಲ್ ಕ್ಯಾಟಗರಿ, ಅಂದ್ರೆ ವುಮೆನ್ ಕ್ಯಾಟಗರಿಗೆ ಇಬ್ಬರನ್ನ ಆಗಿರಲೇಬೇಕು ಅನ್ನೋ ವಿಚಾರವನ್ನ ಇಲ್ಲಿ ತುಂಬಾ ಸೂಕ್ಷ್ಮವಾಗಿ ಹೇಳ್ತಾರೆ. ಅಪಾಯಿಂಟ್ ಆಗುವಂತ ಈ ಆರು ಜನರಲ್ಲಿ, ಇವರನ್ನ ಅಪಾಯಿಂಟ್ ಮಾಡುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಆ ಆರು ಜನರಲ್ಲಿ ವಿಶೇಷವಾಗಿರುವಂತ ತಜ್ಞ ಜ್ಞಾನವನ್ನ ಪರಿಣಿತಿಯನ್ನ ಅಪಾರವಾಗಿರುವಂತ ಅನುಭವವನ್ನ ಈ ಕೆಳಕಂಡ ಆರು ಕ್ಷೇತ್ರಗಳಲ್ಲಿ ಪಡೆದಿರಬೇಕು ಅಂತ ಹೇಳ್ತಾರೆ. ಅದು ಯಾವುದು ಅಂದ್ರೆ, ಶಿಕ್ಷಣ ಕ್ಷೇತ್ರದಲ್ಲಿ ತಜ್ಞತೆಯನ್ನ ಅಪಾರವಾಗಿರೋ ಜ್ಞಾನ ಅನುಭವವನ್ನ ಪಡೆದಿರುವಂತ ವ್ಯಕ್ತಿಗಳನ್ನ, ಮಕ್ಕಳ ಆರೋಗ್ಯ ಪಾಲನೆ ಕಲ್ಯಾಣ ಮತ್ತು ಮಕ್ಕಳ ಅಭಿವೃದ್ಧಿಯ ಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸಿ ಅಪಾರವಾಗಿರುವಂತ ಅನುಭವ ಮತ್ತು ತಜ್ಞ ಜ್ಞಾನವನ್ನ ಪಡೆದಿರುವಂತ ವ್ಯಕ್ತಿಗಳನ್ನಾಗಿರ್ಬೋದು, ಅಥವಾ ಬಾಲ ನ್ಯಾಯ ಅಥವಾ ನಿರ್ಲಕ್ಷಿತ ಹಿಂದುಳಿದ ವರ್ಗಗಳ ಮಕ್ಕಳು ಮತ್ತು ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳ ಪಾಲನೆ ಮಾಡಿರುವಂತ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಅನುಭವವನ್ನು ಹೊಂದಿರುವಂತ ವ್ಯಕ್ತಿಗಳಾಗಿರಬಹುದು, ಅಥವಾ ಬಾಲ ಕಾರ್ಮಿಕ ಪದ್ಧತಿ ನಿರ್ಮೂಲನೆಯಲ್ಲಿ ಹೆಚ್ಚು ಕೆಲಸ ಮಾಡಿರುವಂತವರು ತಜ್ಞ ಅನುಭವವನ್ನು ಹೊಂದಿರುವಂತ ವ್ಯಕ್ತಿಗಳಾಗಿರ್ಬೋದು, ಅಥವಾ ಮನೋವಿಜ್ಞಾನ ಆರ್ ಸೋಷಿಯಾಲಜಿ ಮನೋವಿಜ್ಞಾನ ಅಥವಾ ಸಮಾಜಶಾಸ್ತ್ರದಲ್ಲಿ ತಜ್ಞತೆಯನ್ನು ಹೊಂದಿರುವಂತವರು, ಅಂತಿಮವಾಗಿ ಮಕ್ಕಳಿಗೆ ಸಂಬಂಧಪಟ್ಟಂತ ಕಾನೂನುಗಳ ಬಗ್ಗೆ ಪೂರ್ಣ ಪ್ರಮಾಣದ ಜ್ಞಾನವನ್ನು ಹೊಂದಿರುವಂತ ವ್ಯಕ್ತಿಗಳನ್ನ ನಾವು ಅಥವಾ ಕೇಂದ್ರ ಸರ್ಕಾರ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರನ್ನಾಗಿ ಮತ್ತು ಸದಸ್ಯರನ್ನಾಗಿ ನೇಮಕ ಮಾಡಲಿಕ್ಕೆ ಸಾಧ್ಯತೆ. ಇಲ್ಲಿ ನಾನು ಇನ್ನೊಂದು ಸರಿ ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ. ಎನಿ ಪರ್ಸನ್ ಹೂ ವಾಂಟ್ಸ್ ಟು ಬಿಕಮ್ ಎ ಮೆಂಬರ್ ಆರ್ ಚೇರ್ಪರ್ಸನ್ ಆಫ್ ಎ ಕಮಿಷನ್, ದೇ ಮಸ್ಟ್ ಬಿ ಹ್ಯಾವಿಂಗ್ ಎಕ್ಸ್ಪರ್ಟೈಸ್ಡ್ ನಾಲೆಡ್ಜ್ ಆರ್ ಸ್ಟ್ಯಾಂಡಿಂಗ್ ಎಬಿಲಿಟಿ ಇಂಟಿಗ್ರಿಟಿ ಅಂಡ್ ಎಕ್ಸ್ಪೀರಿಯನ್ಸ್ ಇನ್ ದಿ ಫಾಲೋಯಿಂಗ್ ಸಿಕ್ಸ್ ಮೇಜರ್ ಏರಿಯಾಸ್. ದ ನಂಬರ್ ಒನ್ ಎಜುಕೇಷನ್, ನಂಬರ್ ಟೂ ಚೈಲ್ಡ್ ಹೆಲ್ತ್ ಕೇರ್ ವೆಲ್ಫೇರ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್, ನಂಬರ್ ತ್ರೀ ಜುವೆನೈಲ್ ಜಸ್ಟಿಸ್ ಆರ್ ಕೇರ್ ಆಫ್ ನೆಗ್ಲೆಕ್ಟೆಡ್ ಮಾರ್ಜಿನಲೈಸ್ಡ್ ಅಂಡ್ ಚಿಲ್ಡ್ರನ್ ವಿತ್ ಡಿಸೆಬಿಲಿಟೀಸ್, ಅಂಡ್ ಫೋರ್ತ್ ಒನ್ ಎಲಿಮಿನೇಷನ್ ಆಫ್ ಚೈಲ್ಡ್ ಲೇಬರ್ ಆರ್ ಚಿಲ್ಡ್ರನ್ ಇನ್ ಡಿಸ್ಟ್ರೆಸ್, ನಂಬರ್ ಫೈವ್ ಚೈಲ್ಡ್ ಸೈಕಾಲಜಿ ಅಂಡ್ ಸೋಷಿಯಾಲಜಿ ಅಂಡ್ ಲಾಸ್ ರಿಲೇಟಿಂಗ್ ಟು ದಿ ಚಿಲ್ಡ್ರನ್. ಈ ಆರು ಪ್ರಮುಖವಾಗಿರುವಂತಹ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಅಪಾರವಾಗಿರುವಂತಹ ಅನುಭವವನ್ನ ಪಡೆದಿರುವಂತಹ ವ್ಯಕ್ತಿಗಳನ್ನ ನಾವು ಎನ್ ಸಿ ಪಿ ಸಿ ಆರ್ ನ ಅಧ್ಯಕ್ಷರು ಮತ್ತು ಸದಸ್ಯರನ್ನಾಗಿ ನೇಮಕ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಇಲ್ಲಿ ಇವರನ್ನು ಯಾರು ಆಯ್ಕೆ ಮಾಡ್ತಾರೆ ಅಂತಂದ್ರೆ, ಪ್ರಮುಖವಾಗಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದ ಸಚಿವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸರ್ಕಾರದಿಂದ ರಚಿತವಾಗಿರುವಂತಹ ತ್ರಿಸದಸ್ಯ ಸಮಿತಿಯ ಶಿಫಾರಸಿನ ಮೇರೆಗೆ ಆಯೋಗದ ಅಧ್ಯಕ್ಷರನ್ನು ಮತ್ತು ಸದಸ್ಯರನ್ನು ನೇಮಕ ಮಾಡಲಾಗುತ್ತೆ. ಇಲ್ಲಿ ನೋಡ್ಕೊಳ್ಳಿ,
ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದ ಸಚಿವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸರ್ಕಾರದಿಂದ ರಚಿಸಲ್ಪಟ್ಟ ತ್ರಿಸದಸ್ಯ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಆಯೋಗದ ಅಧ್ಯಕ್ಷರನ್ನು ಮತ್ತು ಸದಸ್ಯರನ್ನು ನೇಮಕ ಮಾಡಬಹುದಾಗಿದೆ. ಸಿ ಇನ್ ಇಂಗ್ಲಿಷ್ ನಾನು ಅದರ ಬಗ್ಗೆ ಸ್ವಲ್ಪ ಹೇಳಬೇಕಾಗುತ್ತೆ. ದಿ ಚೇರ್ಪರ್ಸನ್ ಅಂಡ್ ಮೆಂಬರ್ಸ್ ಶಲ್ ಬಿ ಅಪಾಯಿಂಟೆಡ್ ಆನ್ ದಿ ರೆಕಮೆಂಡೇಶನ್ ಆಫ್ ದಿ 3-ಮೆಂಬರ್ ಸೆಲೆಕ್ಷನ್ ಕಮಿಟಿ ಕಾನ್ಸ್ಟಿಟ್ಯೂಟೆಡ್ ಬೈ ದಿ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ದಿ ಚೇರ್ಮನ್ಶಿಪ್ ಆಫ್ ದಿ ಮಿನಿಸ್ಟರ್ ಇನ್ ಚಾರ್ಜ್ ಆಫ್ ದಿ ಮಿನಿಸ್ಟ್ರಿ ಆಫ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್. ಅಂದ್ರೆ ಅರ್ಥ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದ ಸಚಿವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸರ್ಕಾರದಿಂದ ರಚಿತವಾದ ತ್ರಿಸದಸ್ಯ ಅಂದ್ರೆ 3-ಸದಸ್ಯ ಸಮಿತಿಯ ಶಿಫಾರಸಿನ ಮೇರೆಗೆ ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡಬಹುದಾಗಿದೆ. ಸೊ ಇಲ್ಲಿ ನಮಗೆ ಒಂದಷ್ಟು ಅಂಶ ತುಂಬಾ ಕ್ಲಿಯರ್ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಹ್ಯೂಮನ್ HRD ಅಂದ್ರೆ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ವಿಚಾರ ಯಾಕೆ ಬರ್ತಾ ಇದೆ ಅಂತಂದ್ರೆ, ಈವನ್ ಪ್ರಮುಖವಾಗಿ ಮಾನವ ಸಂಪನ್ಮೂಲಕ್ಕೆ ಸಂಬಂಧಪಟ್ಟಂತ ಎಲ್ಲಾ ನಿರ್ಣಯಗಳನ್ನು ತಗೊಳ್ಳುವಂಥದ್ದು ಕೂಡ ಈ ಒಂದು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಆಗಿರೋದ್ರಿಂದ ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಆದ್ರೆ ಈ ಒಂದು NCPCR ಕೆಲಸ ಮಾಡುವಂಥದ್ದು ಯಾವ ಒಂದು ಸಚಿವಾಲಯದ ಅಡಿಯಲ್ಲಿ ಅಂದ್ರೆ, ದಟ್ ಈಸ್ ಮಿನಿಸ್ಟ್ರಿ ಆಫ್ ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್. ಸಿ ದಿ ನ್ಯಾಷನಲ್ ಕಮಿಷನ್ ಫಾರ್ ಪ್ರೊಟೆಕ್ಷನ್ ಆಫ್ ಚೈಲ್ಡ್ ರೈಟ್ಸ್ ಈಸ್ ಎ ಸ್ಟ್ಯಾಟ್ಯುಟರಿ ಬಾಡಿ, ಅಂದ್ರೆ ಸ್ವತಂತ್ರವಾಗಿರುವಂತಹ ಒಂದು ಸಂಸ್ಥೆಯಾಗಿದೆ. ಎಸ್ಟಾಬ್ಲಿಷ್ಡ್ ಬೈ ಆಕ್ಟ್ ಆಫ್ ಪಾರ್ಲಿಮೆಂಟ್ ವಿಚ್ ವಾಸ್ ಪಾಸ್ಡ್ ಇನ್ ದಿ ಇಯರ್ ಆಫ್ 2005, ವಿಚ್ ಈಸ್ ಕಾಲ್ಡ್ ಆಸ್ ಎ ದಿ ಕಮಿಷನ್ ಫಾರ್ ಪ್ರೊಟೆಕ್ಷನ್ ಆಫ್ ಚೈಲ್ಡ್ ರೈಟ್ಸ್. ದಿಸ್ ಕಮಿಷನ್ ಎಸ್ಪೆಷಲಿ ಈ ಕಮಿಷನ್ ಇಟ್ಸ್ ವರ್ಕ್ಸ್ ಅಂಡರ್ ದಿ ಮಿನಿಸ್ಟ್ರಿ ಆಫ್ ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಕಾಯೋಗ ಕೆಲಸ ಮಾಡುತ್ತೆ. ಸೊ ಮುಂದಕ್ಕೆ ಹೋಗ್ತಾ ಈ ಒಂದು NCPCR ನ ಕೇಂದ್ರ ಕಚೇರಿ ದೆಹಲಿಯಲ್ಲಿರ್ತಕ್ಕದ್ದು ಅಂತ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲಸ ಮಾಡುವಂತಹ ಪ್ರತಿ ಸದಸ್ಯರು ಮತ್ತು ಅಧ್ಯಕ್ಷರ ಅಧಿಕಾರಾವಧಿ 3 ವರ್ಷಗಳಾಗಿದ್ದು, ಯಾವುದೇ ಒಬ್ಬ ಸದಸ್ಯ ಇಚ್ಛೆಪಟ್ಟರೆ ಅಥವಾ ಆಯ್ಕೆಯಾದ್ರೆ 2 ಅವಧಿಗೆ ಮಾತ್ರ ನೇಮಕ ಮಾಡಬಹುದಾಗುತ್ತೆ. ಅಂದ್ರೆ ಕಂಟಿನ್ಯೂಸ್ ಆಗಿರ್ಬೋದು ಅಥವಾ ಗ್ಯಾಪ್ ತಗೊಂಡಿರ್ಬೋದು, 2 ವರ್ಷಕ್ಕೆ ಮಾತ್ರ ಅವರು ಅಧಿಕಾರಾವಧಿಯಲ್ಲಿ ಇರ್ಬೋದಾಗುತ್ತೆ. 2 ಅವಧಿಗೆ, 3 ವರ್ಷ 2 ಅವಧಿಗೆ, ಅಂದ್ರೆ 6 ವರ್ಷದ ಕಾಲ ಅವರು ಸದಸ್ಯರಾಗಿನೋ ಅಥವಾ ಅಧ್ಯಕ್ಷರಾಗಿನೋ ಕೆಲಸ ಮಾಡಬಹುದು. ಇವರಿಗೆ ಬೇಕಾಗಿರುವಂತಹ ಅಂದ್ರೆ ಇವರಿಗೆ ಸೇರಬೇಕಾಗಿರುವಂತಹ ಸಂಬಳ ಇರ್ಬೋದು ಅಥವಾ ವಿವಿಧ ರೀತಿಯ ಭತ್ಯೆಗಳಿರ್ಬೋದು, ಇವರು ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಕೊಡಬೇಕಾಗಿರುವಂತಹ ಅಂಶವನ್ನ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ, ಅಥವಾ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ಮಾದರಿಯಲ್ಲಿ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಸಂಬಳ ಮತ್ತು ಭತ್ಯೆಗಳು ನಿರ್ಧಾರ ಮಾಡ್ತಾರೆ. ಜೊತೆಗೆ 65 ವರ್ಷ ವಯೋಮಾನವನ್ನ ಪೂರ್ಣಗೊಂಡ ನಂತರ ಅಧ್ಯಕ್ಷರು ಮತ್ತು 60 ವರ್ಷ ಪೂರೈಸಿದ ನಂತರ ಆಯೋಗದ ಸದಸ್ಯರು ಆಯೋಗದಲ್ಲಿ ತಮ್ಮ ಸ್ಥಾನದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ. ಅಂದ್ರೆ ಅಪ್ ಟು 65 ಇಯರ್ಸ್ ವರೆಗೂ ಅಧ್ಯಕ್ಷರಾಗಿರುವಂತರು ಕಂಟಿನ್ಯೂ ಆಗ್ಬೋದು, ಆಫ್ಟರ್ 60 ಇಯರ್ಸ್ ಆದ್ಮೇಲೆ ಸದಸ್ಯರಾಗಿರುವಂತವರು ಮುಂದುವರಲಿಕ್ಕೆ ಸಾಧ್ಯತೆ ಇಲ್ಲ. ಬಟ್ ಇವರನ್ನ ಈ ಕೆಲಸಗಳ ಜೊತೆಗೆ ಇವರನ್ನ ಕಿತ್ತು ಹಾಕುವುದು ಹೇಗೆ ಅಂದ್ರೆ ವಜಾಗೊಳಿಸುವುದು ಹೇಗೆ ಅನ್ನೋ ಒಂದು ವಿಚಾರನ ಇಲ್ಲಿ ತುಂಬಾ ಸೂಕ್ಷ್ಮವಾಗಿ ಹೇಳ್ತಾ ಇದ್ರೆ, ಯಾವುದೇ ಕಾರಣಗಳಿಗಾಗಿ ಒಂದು ರೀತಿ ಒಂದು ವೇಳೆ ಅಧ್ಯಕ್ಷರು ಅಥವಾ ಸದಸ್ಯರಾಗಿರುವಂತವರು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡ್ರೆ ಅಥವಾ ಅಧಿಕಾರದಿಂದ ಅನುಚಿತವಾಗಿ ವರ್ತನೆ ಮಾಡಿದಲ್ಲಿ ಅಥವಾ ಅವರಿಗೆ ಅಸಮರ್ಥತೆ ಎದ್ದು ಕಂಡಾಗ, ರೋಗಗಳಿಗೆ ತುತ್ತಾದಾಗ, ಅದೇ ಸಮಯದಂತೆ ಅಧ್ಯಕ್ಷರು ಅಥವಾ ಸದಸ್ಯರಾಗಿದ್ದುಕೊಂಡು ಇತರೆ ಕಡೆಗಳಲ್ಲಿ ಕೆಲಸ ಮಾಡಿ ಹಣವನ್ನು ಸಂಪಾದನೆ ಮಾಡುವಂತ ಸಂದರ್ಭ ಬಂದಾಗ, ಈ ಸಂದರ್ಭ ಬಂದಂತ ಪಕ್ಷದಲ್ಲಿ ಇವರನ್ನ ಕೇಂದ್ರ ಸರ್ಕಾರವೇ ನೋಟಿಫಿಕೇಶನ್ ಕೊಟ್ಟು ವಜಾ ಮಾಡುತ್ತೆ. ಈ ಎಲ್ಲ ಅಂಶಗಳು ಕೂಡ ನಾವು NCPCR ನ ರೂಪಣೆ ಅಂದ್ರೆ ರಚನೆ ಮಾಡುವುದ್ರ ಬಗ್ಗೆ ನಾನು ಮಾಹಿತಿ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಉಳಿದಿರುವಂತದ್ದು ಫಂಕ್ಷನ್ಸ್, ದಟ್ ಈಸ್ Chapter 3, ಇಟ್ಸ್ ಟಾಕ್ಸ್ ಅಬೌಟ್ ದಿ ಫಂಕ್ಷನ್ಸ್ ಆಫ್ ಕಮಿಷನ್ಸ್, ಅಂದ್ರೆ ಸಂಸ್ಥೆಯ ಆಯೋಗದ ಕೆಲಸಗಳ ಕಾರ್ಯಗಳ ಬಗ್ಗೆ ಇದೆ. Number 4, Chapter, ದಟ್ ಈಸ್ ಕಾನ್ಸ್ಟಿಟ್ಯೂಷನ್ ಆಫ್ SCPCR, ಸ್ಟೇಟ್ ಕಮಿಷನ್ಸ್ ಫಾರ್ ಪ್ರೊಟೆಕ್ಷನ್ ಆಫ್ ಚಿಲ್ಡ್ರನ್ಸ್ ಬಗ್ಗೆ ಮಾಹಿತಿ ಹಂಚಿಕೊಳ್ತೇನೆ. ಸೊ ಬಹುಶಃ ಈ ಒಂದು ವಿಡಿಯೋದಲ್ಲಿ ಬರೀ ಕಾನ್ಸ್ಟಿಟ್ಯೂಷನ್ ಆಫ್ NCPCR ಬಗ್ಗೆ ಮಾತನಾಡಿದೆ. ನೆಕ್ಸ್ಟ್ ವಿಡಿಯೋಸಲ್ಲಿ ಅಂದ್ರೆ ಇದರ ಸರಣಿ ವಿಡಿಯೋಗಳಲ್ಲಿ ಇನ್ನೊಂದು ವಿಡಿಯೋದಲ್ಲಿ ನಾನು ಈ ಒಂದು SCPCR ಮತ್ತು ಫಂಕ್ಷನ್ಸ್ ಆಫ್ ದಿ ಕಮಿಷನ್ಸ್ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮ್ಮೊಂದಿಗೆ ಚರ್ಚೆ ಮಾಡ್ತೀನಿ. ನಮಸ್ಕಾರ.
ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋಗಳನ್ನ ಗಮನಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿಗೆ ಸಮಾಪ್ತಿಗೊಳಿಸ್ತಾ